ಸ್ಟೂಡೆಂಟ್ಸ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಲ್ಲಿ ನನ್ನ ಹತ್ರ ಒಂದು ಬಿಕಾಮ್ 2012 ಅಲ್ಲಿ ಕ್ವಶನ್ ಕೇಳಿದ್ದಾನೆ. ಫಸ್ಟ್ ಕ್ವಶನ್ ಓದೋಣ, ಆಮೇಲಿಂದ ಸೊಲ್ಯೂಷನ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಓಕೆನಾ? ಕನ್ಸಿಡರ್ ದ ಫಾಲೋಯಿಂಗ್ ಡಾಟಾ ಆಫ್ ಎಕ್ಸ್ ವೈ ಝೆಡ್ ಲಿಮಿಟೆಡ್. ಸೆಲ್ಲಿಂಗ್ ಪ್ರೈಸ್ ಪರ್ ಯೂನಿಟ್ ಈಸ್ 60, ವೇರಿಯಬಲ್ ಕಾಸ್ಟ್ ಪರ್ ಯೂನಿಟ್ ಈಸ್ 40, ಫಿಕ್ಸ್ಡ್ ಕಾಸ್ಟ್ ಈಸ್ 3 lakhs, ಇಂಟ್ರೆಸ್ಟ್ ಬರ್ಡನ್ ಈಸ್ 1 lakh, ಟ್ಯಾಕ್ಸ್ ರೇಟ್ ಈಸ್ 50%, ಪ್ರಿಫರೆನ್ಸ್ ಡಿವಿಡೆಂಡ್ 50,000. ಕ್ಯಾಲ್ಕುಲೇಟ್ ದಿ 3 ಟೈಪ್ಸ್ ಆಫ್ ಲಿವರೇಜಸ್ ಇಫ್ ನಂಬರ್ ಆಫ್ ಯೂನಿಟ್ ಸೋಲ್ಡ್ ಈಸ್ 10,000 ಅಂತ ಹೇಳಿದ್ದಾರೆ. ಸೇ ನಂಬರ್ ಆಫ್ ಯೂನಿಟ್ಸ್ ಎಷ್ಟು ಕೊಟ್ಟಿದ್ದಾರೆ? 10,000 ಯೂನಿಟ್ಸ್ ಕೊಟ್ಟಿದ್ದಾರೆ. ಸೆಲ್ಲಿಂಗ್ ಪ್ರೈಸ್ ಪರ್ ಯೂನಿಟ್ 60 rupees ಕೊಟ್ಟಿದ್ದಾರೆ. ವೇರಿಯಬಲ್ ಕಾಸ್ಟ್ 40 rupees ಕೊಟ್ಟಿದ್ದಾರೆ. ಫಿಕ್ಸ್ಡ್ ಕಾಸ್ಟ್ 3 lakh rupees ಕೊಟ್ಟಿದ್ದಾರೆ. ಕರೆಕ್ಟಾ? ಟ್ಯಾಕ್ಸ್ ರೇಟ್ 50% ಅಂತ ಹೇಳಿದ್ದಾರೆ. ಸರ್, ಅಲ್ಲಿ ಪ್ರಿಫರೆನ್ಸ್ ಡಿವಿಡೆಂಡ್ ಅಂತ ಇದೆಲ್ವಾ, ಏನ್ ಮಾಡೋದು ಸರ್? ಅದನ್ನ ಏನು ಮಾಡಕ್ ಹೋಗ್ಬಿಡಿ. ಈ ಪ್ರಾಬ್ಲಮ್ಗೆ ನಮಗೆ ಲಿವರೇಜ್ ಅಷ್ಟೇ ಅದು ಬೇಕಾಗಿಲ್ಲ. ಓಕೆನಾ? ಸೊ ಈಗ ಫಸ್ಟ್ ನಾನೇನ್ ಮಾಡ್ತೀನಿ ಅಂದ್ರೆ ಈ ತರ ಮಾಡ್ತೀನಿ, ಕಂಪ್ಯೂಟೇಷನ್ ಆಫ್ ಲಿವರೇಜಸ್ ಅಂತ ಮಾಡೋಣ. ಓಕೆನಾ? ಈ ಲಿವರೇಜಸ್ ಮಾಡಬೇಕಾದ್ರೆ ಫಸ್ಟ್ ಇದನ್ನ ಅಮೌಂಟ್ ಕಾಲಮ್ ಅಂತ ಅನ್ಕೊಂಡು ಇದನ್ನ ಪರ್ಟಿಕ್ಯುಲರ್ಸ್ ಕಾಲಮ್ ಅಂತ ಕರೆಯೋಣ. ಕರೆಯೋಣ ಪರ್ಟಿಕ್ಯುಲರ್ಸ್. ಫಸ್ಟ್ ರೂಲ್ಸ್ ಹಾಕೊಂಡ್ಬಿಡೋಣ. ರೂಲ್ಸ್ ಹಾಕೊಂಡ್ಬಿಟ್ಟು ಒಂದೊಂದನ್ನೇ ಮಾಡ್ಕೊಂಡು ಹೋಗೋಣ. ಫಸ್ಟ್ ನಮಗೆ ಸೇಲ್ಸ್ ಬೇಕು. ಕರೆಕ್ಟಾ? ಸೇಲ್ಸ್ ಎಷ್ಟು ಕೊಟ್ಟಿದ್ದಾನೆ? ಸೇಲ್ಸ್ 10,000 ಯೂನಿಟ್ಸ್ ಕೊಟ್ಟಿದ್ದಾನೆ. ಒಂದ್ ಯೂನಿಟ್ ಅನ್ನ 60 rupees ಮಾರಿದ್ರೆ ಎಷ್ಟು ಬರುತ್ತೆ ನಮ್ಗೆ? 6 lakh rupees ಬರುತ್ತೆ. ಕರೆಕ್ಟಾ? ಈ ಸೇಲ್ಸ್ ಅಲ್ಲಿ ಏನ್ ಮೈನಸ್ ಮಾಡಬೇಕು? ವೇರಿಯಬಲ್ ಕಾಸ್ಟ್ ಅನ್ನ ಮೈನಸ್ ಮಾಡಬೇಕು. ಕರೆಕ್ಟಾ? ವೇರಿಯಬಲ್ ಕಾಸ್ಟ್ 10,000 ಯೂನಿಟ್ಸ್ ಸೇಲ್ ಮಾಡಿದ್ದೀವಿ. ಒಂದು ಯೂನಿಟ್ ಗೆ ವೇರಿಯಬಲ್ ಕಾಸ್ಟ್ ಅಂದ್ರೆ ಮೆಟೀರಿಯಲ್, ಲೇಬರ್, ಎಕ್ಸ್ಪೆನ್ಸಸ್ ಅಷ್ಟು ಸೇರಿ 40 rupees ಒಂದು ಯೂನಿಟ್ ಆಗಿದೆ ಅಂತ. ಹಾಗಾದ್ರೆ ಎಷ್ಟು ಬರುತ್ತೆ? 4 rupees ಬರುತ್ತೆ. ಐ ಮೀನ್ 44 lakhs ಬರುತ್ತೆ. ಹಾಗಾದ್ರೆ 2 lakh rupees ಏನಾಯ್ತು? ಕಾಂಟ್ರಿಬ್ಯೂಷನ್ ಬಂತು. ಹಾಗಾದ್ರೆ ಕಾಂಟ್ರಿಬ್ಯೂಷನ್ ನಮಗೆ ಎಷ್ಟು ಬರ್ತಾ ಇದೆ? 2 lakh rupees ಬರ್ತಾ ಇದೆ. ಇಲ್ಲಿ ಮೈನಸ್ ಅಂತ ಹಾಕ್ತೀವಿ. ನೆಕ್ಸ್ಟ್ ಫಿಕ್ಸ್ಡ್ ಕಾಸ್ಟ್ ಅಲ್ಲಿ 3 lakhs ಅಂತ ಇದೆ ಅಲ್ವಾ, ಅದನ್ನ ದಯವಿಟ್ಟು 1 lakh rupees ಮಾಡ್ಕೊಳ್ಳಿ. ಎಷ್ಟು ಮಾಡ್ಕೊಳ್ಳಿ? 1 lakh ಮಾಡ್ಕೊಳ್ಳಿ ಕ್ವಶನ್. ಸೊ 1 lakh rupees ಮೈನಸ್ ಮಾಡೋಣ ಫಿಕ್ಸ್ಡ್ ಕಾಸ್ಟ್ ಅನ್ನ. ಮಾಡ್ಕೊಂಡ್ರೆ ನಮಗೆ ಇ ಬಿ ಐ ಟಿ ಎಷ್ಟು ಬರ್ತಾ ಇದೆ? 1 lakh rupees ಬರ್ತಾ ಇದೆ. ಈ ಇಬಿಐಟಿ ನಲ್ಲಿ ಇಂಟ್ರೆಸ್ಟ್ ಅನ್ನ ಮೈನಸ್ ಮಾಡಬೇಕು. ಎಷ್ಟಿದೆ ಅಂತ ಇಂಟ್ರೆಸ್ಟ್? 1 lakh ಇದೆಯಂತೆ. ಹಾಗಾದ್ರೆ ನಮ್ಗೆ ಇಬಿಟಿ ಎಷ್ಟು ಬರ್ತಾ ಇದೆ? 0 ಬರ್ತಾ ಇದೆ. ಕರೆಕ್ಟಾ? ಸೊ ಹಾಗಾದ್ರೆ ಇಬಿಟಿ 0 ನಮ್ಗೆ ಇಷ್ಟೇ ಸಾಕು. ಯಾಕೆ ಗೊತ್ತಾ? ನಮ್ಗೆ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಬರೋದಿಲ್ಲ. ಯಾಕೆ ಹೇಳಿ ನೋಡೋಣ. ಅರ್ನಿಂಗ್ಸ್ ಬಿಫೋರ್ ಟ್ಯಾಕ್ಸ್, ಟ್ಯಾಕ್ಸ್ ಕಟ್ಟೋಕ್ ಮುಂಚೆ ನಮ್ಮ ಹತ್ರ 0 ಇನ್ಕಮ್ ಇದೆ. ಇನ್ಕಮ್ಮೇ ಇಲ್ಲ ಅಂದ್ರೆ ಟ್ಯಾಕ್ಸ್ ಎಲ್ಲಿಂದ ಕಟ್ತೀರಾ? ಹೌದಾ ಇಲ್ವೋ? ಸೊ ಅದಕ್ಕೋಸ್ಕರ ಟ್ಯಾಕ್ಸ್ ನ ಮಾಡೋ ಅವಶ್ಯಕತೆ ಬರೋದಿಲ್ಲ. ಈಗ ಇಷ್ಟೇ ಇನ್ಫಾರ್ಮೇಶನ್ ಅವನ್ ಕೇಳಿರ್ತಕ್ಕಂಥದ್ದು ಏನು? ಆಲ್ ಟೈಪ್ಸ್ ಆಫ್ ಲಿವರೇಜಸ್. ಫಸ್ಟ್ ಆಪರೇಟಿಂಗ್ ಲಿವರೇಜ್ ಮಾಡ. ಆಪರೇಟಿಂಗ್ ಲಿವರೇಜ್ ಗೆ ಫಾರ್ಮುಲಾ ಏನಪ್ಪಾ ಅಂದ್ರೆ ಕಾಂಟ್ರಿಬ್ಯೂಷನ್ ಡಿವೈಡೆಡ್ ಬೈ ಇಬಿಐಟಿ. ಕರೆಕ್ಟಾ? ಈಗ ಕಾಂಟ್ರಿಬ್ಯೂಷನ್ ನಮ್ಮ ಹತ್ರ 2 lakh rupees ಇದೆ. ಕರೆಕ್ಟಾ? ಇಬಿಐಟಿ ಎಷ್ಟಿದೆ? 1 lakh rupees ಇದೆ. ಅಲ್ಲಿಗೆ 2 times ಅಂತ ಕರಿತೀವಿ. ಕರೆಕ್ಟಾ? ಅಲ್ಲಿಗೆ ಆಪರೇಟಿಂಗ್ ಲಿವರೇಜ್ ಎಷ್ಟು ಬಂತು? 2 times ಬಂತು. ಈಗ ಎರಡನೇದು ಏನಪ್ಪ ಬೇಕಾಗಿರೋದು? ಫೈನಾನ್ಶಿಯಲ್ ಲಿವರೇಜ್. ಫೈನಾನ್ಶಿಯಲ್ ಲಿವರೇಜ್ ಗೆ ಫಾರ್ಮುಲಾ ಏನು? ಇಬಿಐಟಿ ಡಿವೈಡೆಡ್ ಬೈ ಇಬಿಟಿ. ಕರೆಕ್ಟಾ? ಇಬಿಐಟಿ 1 lakh rupees ಇದೆ, ಇಬಿಟಿ 0 ಇದೆ. ಎನಿಥಿಂಗ್ ಈಸ್ ಡಿವೈಡೆಡ್ ಬೈ 0 ಈಸ್ 0. ಕರೆಕ್ಟಾ? ಅದಕ್ಕೆ 0 times ಅಂತ ಹಾಕೋಣ. ಓಕೆನಾ? ನೆಕ್ಸ್ಟ್ ಮೂರನೇದು ಕಂಬೈನ್ಡ್ ಲಿವರೇಜ್. ಸಿಎಲ್ ಅಂದ್ರೆ ಏನು? ಕಂಬೈನ್ಡ್ ಲಿವರೇಜ್. ಕಂಬೈನ್ಡ್ ಲಿವರೇಜ್ ಫಾರ್ಮುಲಾ ಏನು? ಓಎನ್ ಇಂಟು ಎಫ್ಎಲ್, ಅಂದ್ರೆ ಆಪರೇಟಿಂಗ್ ಲಿವರೇಜ್ ಇಂಟು ಫೈನಾನ್ಶಿಯಲ್ ಲಿವರೇಜ್. ಈಗ ಓಎನ್ ಬಂದು 2 times ಇದೆ,
एफ एन बंद जीरो टाइम्स इन जीरो टाइम्स आगते फाइनेंशियल लिवरेज मत ऑपरेटिंग कंबाइंड लिवरेज एरडू जीरो टाइम्स बरुत्ते ऑपरेटिंग लिवरेज मात्र टू टाइम्स बरता है अर्थ आगे सिंपल क्वेश्चन कॉपी